ಕಾಗೆಯ ಮೂರ್ಖತನ ಕತೆ. ಒಂದು ದೊಡ್ಡ ಕಾಡಿನಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದ ಕಾಗೆಯೊಂದು ಇತ್ತು. ಈ ಕಾಗೆಗೆ ತನ್ನ ಬುದ್ಧಿವಂತಿಕೆಯ ಬಗ್ಗೆ ತುಂಬಾ ಹೆಮ್ಮೆ ಇತ್ತು. ತಾನೇ ಕಾಡಿನಲ್ಲಿ ಎಲ್ಲಕ್ಕಿಂತ ಚತುರ ಎಂದು ಎಲ್ಲರಿಗೂ ಹೇಳಿಕೊಳ್ಳುತ್ತಿತ್ತು. ಒಂದು ದಿನ ಕಾಗೆಯು ಕಾಡಿನ ಬಳಿ ಇದ್ದ ಕೆರೆಯ ಬಳಿಗೆ ನೀರು ಕುಡಿಯಲು ಬಂದಿತು. ಅಲ್ಲಿ ಅದಕ್ಕೆ ಒಂದು ಸುಂದರವಾದ ಹಾಲಿನ ಕೊಡ ತಗಲಿತು. ಕೊಡದೊಳಗೆ ತುಂಬಿದ್ದ ಹಾಲಿನ ಸಿಹಿಯಾದ ವಾಸನೆ ಕಾಗೆಯ ಮೂಗನ್ನು ಸೆಳೆಯಿತು. ಇದನ್ನು ತಿನ್ನಲೇಬೇಕು ಎಂದು ಕಾಗೆ ತನ್ನ ಮನಸ್ಸಿನಲ್ಲಿ ಯೋಚಿಸಿತು. ಕಾಗೆಯು ಕೊಡವನ್ನು ತನ್ನ ಕೊಕ್ಕಿನಿಂದ ಎತ್ತಿಕೊಂಡು ಹಾರಿ ಹತ್ತಿರದ ಮರದ ಕೊಂಬೆಯ ಮೇಲೆ ಕುಳಿತಿತು. ಆದರೆ ಕೊಡದ ಮುಚ್ಚಳವನ್ನು ತೆಗೆಯಲು ಕಾಗೆಗೆ ತಿಳಿಯಲಿಲ್ಲ. ಅದು ಕೊಕ್ಕಿನಿಂದ ಒಡವನ್ನು ತಿರುಗಿಸಿತು, ಒಡೆಯಿತು, ಆದರೆ ಯಾವುದೇ ಫಲಿತಾಂಶ ಬರಲಿಲ್ಲ. ಆಗ ಕಾಗೆ ಯೋಚಿಸಿತು, ನಾನು ಚತುರ ಕಾಗೆ, ಇದಕ್ಕೊಂದು ಉಪಾಯ ಹುಡುಕಿಯೇ ತೀರುತ್ತೇನೆ. ಕಾಗೆಯ ಮೂರ್ಖತನ ಇಲ್ಲಿ ಶುರುವಾಯಿತು. ಅದು ಕೊಡವನ್ನು ಕೆರೆಯ ಬಳಿಗೆ ಒಯ್ದು ನೀರಿನೊಳಗೆ ಮುಳುಗಿಸಿತು. ಇದರಿಂದ ಮುಚ್ಚಳ ತೆಗೆದುಕೊಳ್ಳಬಹುದು ಎಂದು ಭಾವಿಸಿತು. ಆದರೆ ಕೊಡದೊಳಗಿನ ಹಾಲು ನೀರಿನೊಂದಿಗೆ ಕಲೆತು ಒಡೆಯಿತು. ಕಾಗೆಗೆ ತಾನು ತಪ್ಪು ಮಾಡಿದೆ ಎಂದು ಗೊತ್ತಾಯಿತು. ಆದರೆ ಅದರ ಹೆಮ್ಮೆಯು ತಪ್ಪನ್ನು ಒಪ್ಪಿಕೊಳ್ಳಲು ಬಿಡಲಿಲ್ಲ. ಇದು ಒಂದು ರೀತಿಯ ಉಪಾಯವೇ ಎಂದು ಅದು ತನ್ನನ್ನು ತಾನೇ ಸಮಾಧಾನಪಡಿಸಿಕೊಂಡಿತು. ಕಾಗೆಗೆ ಮತ್ತೊಂದು ಕೊಡ ಕಂಡಿತು. ಈ ಬಾರಿ ಅದು ಕೊಡವನ್ನು ಗಟ್ಟಿಯಾದ ಕಲ್ಲಿನ ಮೇಲೆ ಬೀಳಿಸಿತು. ಇದರಿಂದ ಮುಚ್ಚಳ ಒಡೆದು ತೆರೆದುಕೊಳ್ಳಬಹುದು ಎಂದು ಯೋಚಿಸಿತು. ಆದರೆ ಕೊಡ ಒಡೆದು ಹಾಲು ಎಲ್ಲೆಡೆ ಚೆಲ್ಲಾಯಿತು. ಕಾಗೆಗೆ ಈಗಲೂ ತನ್ನ ತಪ್ಪು ಒಪ್ಪಿಕೊಳ್ಳಲು ಮನಸ್ಸಿಲ್ಲ. ಇದು ಕೂಡ ಒಂದು ಪ್ರಯೋಗವೇ ಎಂದು ಅದು ತನ್ನ ಮನಸ್ಸಿಗೆ ಹೇಳಿಕೊಂಡಿತು. ಅಂತಿಮವಾಗಿ ಕಾಗೆಯು ಒಂದು ಕೊಡವನ್ನು ತನ್ನ ಕೊಕ್ಕಿನಿಂದ ಗಟ್ಟಿಯಾಗಿ ಒಡೆಯಲು ಯತ್ನಿಸಿತು. ಆದರೆ ಈ ಬಾರಿ ಕೊಡದ ಮುಚ್ಚಳ ತೆರೆಯಿತಾದರೂ ಕಾಗೆಯ ಕೊಕ್ಕು ಒಡೆಯಿತು. ಕಾಗೆ ನೋವಿನಿಂದ ಕಿರುಚಿತು. ಆಗ ಹತ್ತಿರದಲ್ಲಿ ಕುಳಿತಿದ್ದ ಗೂಬೆಯೊಂದು ನಗುತ್ತಾ ಹೇಳಿತು, ಕಾಗೆ, ನಿನ್ನ ಬುದ್ಧಿವಂತಿಕೆಯ ಹೆಮ್ಮೆಯೇ ನಿನ್ನ ಮೂರ್ಖತನಕ್ಕೆ ಕಾರಣ. ಸರಳವಾಗಿ ಯೋಚಿಸಿದ್ದರೆ ಒಂದು ಕಡ್ಡಿಯಿಂದ ಮುಚ್ಚಳವನ್ನು ತೆಗೆಯಬಹುದಿತ್ತು. ಕಾಗೆಗೆ ತನ್ನ ತಪ್ಪು ಅರ್ಥವಾಯಿತು. ತನ್ನ ಹೆಮ್ಮೆಯಿಂದಾಗಿ ಸರಳವಾದ ಉಪಾಯವನ್ನು ಯೋಚಿಸದೆ ತಾನೇ ತೊಂದರೆಗೆ ಸಿಕ್ಕಿಕೊಂಡಿತು. ಆ ದಿನದಿಂದ ಕಾಗೆ ತನ್ನ ಮೂರ್ಖತನವನ್ನು ಒಪ್ಪಿಕೊಂಡು ಎಲ್ಲರಿಂದ ಕಲಿಯಲು ಪ್ರಾರಂಭಿಸಿತು. ನೀತಿ: ಹೆಮ್ಮೆಯಿಂದ ದೂರವಿರಿ. ಸರಳವಾದ ಉಪಾಯಗಳೇ ಕೆಲವೊಮ್ಮೆ ದೊಡ್ಡ ಯಶಸ್ಸನ್ನು ತರುತ್ತವೆ.